आत्मीय विद्यार्थिगळे कळेद वीडियो तरगतियल्लि नावु तत्सम तद्भव विचारद बग्गे मातादिद्वि याव याव विचारगळन्नु चर्चे माडिद्वि कळेद क्लासल्लि अंद्रे तत्सम तद्भवगळु अंद्रे एनु तत्सम पदगळु तद्भवगळागि हेगे बळके आग्तवे ಅನ್ನೋದ್ರ ಬಗ್ಗೆ ಕಳೆದ ಕ್ಲಾಸಲ್ಲಿ ಒಂದಷ್ಟು ಉದಾಹರಣೆಗಳೊಂದಿಗೆ ನಾವು ಮಾತನಾಡಿದ್ವಿ. ಅದು ಯಾವುದು? ಅಲ್ಪ ಸ್ವಲ್ಪ ಬದಲಾವಣೆಗೊಂಡ ತದ್ಭವ ರೂಪಗಳು. ಅಂದ್ರೆ ಸಂಪೂರ್ಣವಾಗಿ ಏನು ಬದಲಾವಣೆ ಹೊಂದಿಲ್ಲ. ಸಂಸ್ಕೃತ ಶಬ್ದಗಳು ಕನ್ನಡಕ್ಕೆ ಬರುವಾಗ ಅಥವಾ ತದ್ಭವಗಳಾಗುವಾಗ ಏನಾಗುತ್ತೆ? ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಹೊಂದುವಂತದ್ದು. ಒತ್ತಕ್ಷರನೋ ಅಥವಾ ಒಂದೊಂದು ಅಕ್ಷರನೋ ಹೀಗೆ ಬದಲಾವಣೆ ಹೊಂದುವಂತದ್ದು. ಅದು ಸಂಪೂರ್ಣ ಪದವೇ ಬದಲಾವಣೆ ಹೊಂದಿಲ್ಲ, ಅಲ್ಪ ಸ್ವಲ್ಪ ಮಾತ್ರ ಬದಲಾವಣೆ ಹೊಂದಿರುವಂತಹ ರೂಪಗಳನ್ನು ನಾವು ನೋಡಿದ್ವಿ ಕಳೆದ ಕ್ಲಾಸಲ್ಲಿ. ಹಾಗೆಯೇ ಪೂರ್ಣ ವ್ಯತ್ಯಾಸ ಹೊಂದಿದ ತದ್ಭವ ರೂಪಗಳನ್ನು ಕಳೆದ ಕ್ಲಾಸಲ್ಲಿ ನಾವು ಚರ್ಚೆ ಮಾಡಿದ್ವಿ. ಅಂದರೆ ಸಂಪೂರ್ಣ ಪದವೇ ಬದಲಾವಣೆಯನ್ನು ಹೊಂದುವಂಥದ್ದು. ವಿಜಾತಿಗಳು ಅಥವಾ ವಿಜಾತಿ ಸಂಯುಕ್ತಾಕ್ಷರಗಳು ಸಜಾತಿ ಸಂಯುಕ್ತಾಕ್ಷರಗಳಾಗಿ ಬದಲಾವಣೆಯನ್ನು ಹೊಂದುವಂಥದ್ದು. ವಿಜಾತಿ ಸಂಯುಕ್ತಾಕ್ಷರಗಳು ಸಜಾತಿ ಸಂಯುಕ್ತಾಕ್ಷರಗಳಾಗಿ ಬದಲಾವಣೆಯನ್ನು ಹೊಂದುವುದು. ಅಂದರೆ ಬೇರೆ ಬೇರೆ ವ್ಯಂಜನಾಕ್ಷರಗಳಿಂದ ಸೇರಿ ಅವೇನಾಗುತ್ತೆ? ವಿಜಾತಿ ಆಗುತ್ತೆ. ಸಜಾತಿ ಆಗಬೇಕು ಅಂದರೆ ಏನು? ಒಂದು ವ್ಯಂಜನಾಕ್ಷರ ಮತ್ತೊಂದು ವ್ಯಂಜನಾಕ್ಷರ ಜೊತೆಗೆ ಸೇರಿಕೊಂಡಾಗ ಅದು ಒತ್ತಕ್ಷರವಾಗಿ ಪರಿವರ್ತನೆಗೊಂಡಾಗ ಅಲ್ಲೇನಾಗುತ್ತೆ? ಸಜಾತಿ ಆಗುತ್ತೆ. ಈಗ ಉದಾಹರಣೆಗೆ ಅಕ್ಷರ, ಅಲ್ಲಿ ವಿಜಾತಿ ಇದೆ, ಕಾಗೆ ಶಾವತ್ತಿದೆ. ಅದು ಸಜಾತಿ ಆಗಬೇಕು ಅಂದರೆ ಹೇಗೆ? ಅಕ್ಷರ ಕಾಗೆ ಕಾವತ್ತೇ ಇದೆ. ಹಾಗೆ ಕಳೆದ ಕ್ಲಾಸಲ್ಲಿ ಆ ವಿಚಾರದ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ವಿ. ದ್ವಿತ್ವವನ್ನು ಕಳೆದುಕೊಂಡು ತದ್ಭವಗಳಾಗುವಂಥದ್ದು. ದ್ವಿತ್ವ ಅಂದರೆ ಏನು? ಒತ್ತಕ್ಷರವನ್ನೇ ನಾವು ದ್ವಿತ್ವ ಅಂತ ಹೇಳಿ ಕರೆಯೋದು. ಜೊತೆಗೆ ಅದನ್ನು ದಡ್ಡಕ್ಕರ ಅಂತಲೂ ಕೂಡ ಕರೀತಾರೆ. ಒತ್ತಕ್ಷರವನ್ನು ನಾವು ದ್ವಿತ್ವ ಅಂತ ಹೇಳಿ ಕರೆಯುವಂಥದ್ದು. ಮಹಾಪ್ರಾಣ ಅಕ್ಷರಗಳು ಅಲ್ಪ ಪ್ರಾಣವಾಗಿ ಬದಲಾವಣೆಯನ್ನು ಹೊಂದುವಂಥದ್ದು. ಮಹಾಪ್ರಾಣ ಅಂದರೆ ಏನು? ಪ್ರಾಣ ಅಂದರೆ ಉಸಿರು ಅನ್ನುವ ಅರ್ಥ. ಮಹಾ ಅಂದರೆ ಏನು? ಹೆಚ್ಚು ಉಸಿರಿನ ಕಾಲಾವಧಿಯಲ್ಲಿ ಉಚ್ಚಾರಣೆ ಮಾಡುವಂಥದ್ದು ಅಲ್ವಾ, ಅದನ್ನು ಮಹಾಪ್ರಾಣ ಅಂತ ಹೇಳಿ ಕರೆಯೋದು. ಹೆಚ್ಚು ಉಸಿರನ್ನು ತಗೊಂಡು ಉಚ್ಚಾರಣೆ ಮಾಡ್ತೀವಿ ನಾವು. ಅಲ್ಪ ಪ್ರಾಣ ಅಂದರೆ ಏನು? ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳು ಯಾವುದಿದೆಯೋ ಅದನ್ನು ನಾವು ಅಲ್ಪ ಪ್ರಾಣ ಅಂತ ಹೇಳಿ ಕರೆಯುವಂಥದ್ದು. ಮಹಾಪ್ರಾಣ ಅಕ್ಷರಗಳು ಸಂಸ್ಕೃತದಲ್ಲಿದೆ. ಆ ಮಹಾಪ್ರಾಣ ಅಕ್ಷರಗಳು ಕನ್ನಡಕ್ಕೆ ಅಥವಾ ತದ್ಭವಗಳಾಗುವಾಗ ಅಲ್ಪ ಪ್ರಾಣವಾಗಿ ಬದಲಾವಣೆ ಹೊಂದುವಂಥದ್ದು. ಅದನ್ನು ನಾವು ಮಹಾಪ್ರಾಣ ತತ್ಸಮಗಳು, ತತ್ಸಮದಲ್ಲಿ ಮಹಾಪ್ರಾಣವಿದ್ದದ್ದು ತದ್ಭವವಾಗುವಾಗ ಅಲ್ಪ ಪ್ರಾಣವಾಗಿ ಬದಲಾವಣೆಯನ್ನು ಹೊಂದುವಂಥದ್ದು. ಜೊತೆಗೆ ಕಕಾರ ಗಕಾರವಾಗುವಂಥದ್ದು, ಚಕಾರ ಜಕಾರವಾಗಿ, ಟಕಾರ ಡಕಾರವಾಗಿ, ತಕಾರ ದಕಾರವಾಗಿ, ಯಕಾರ ಜಕಾರವಾಗಿ ಪರಿವರ್ತನೆ ಹೊಂದಿದಂತಹ ತದ್ಭವಗಳ ಬಗ್ಗೆಯೂ ಕೂಡ ನಾವು ಕಳೆದ ಕ್ಲಾಸಲ್ಲಿ ಚರ್ಚೆ ಮಾಡಿದ್ವಿ. ಈ ತರಗತಿಯಲ್ಲಿ ನಾನು ನಿಮಗೆ ಮುಂದುವರಿದ ಭಾಗವನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಇಲ್ಲಿ ಪಕಾರ ಹಕಾರವಾದ ತದ್ಭವಗಳು, ಪಕಾರ ಹಕಾರವಾದಂತಹ ತದ್ಭವಗಳು. ಇಲ್ಲಿ ತತ್ಸಮದಲ್ಲಿ ಪಕಾರವಿದ್ದದ್ದು ತದ್ಭವವಾಗುವಾಗ ಹಕಾರವಾಗಿ ಬದಲಾವಣೆಯನ್ನು ಹೊಂದುತ್ತೆ. ಅದಕ್ಕೆ ಉದಾಹರಣೆಯೂ ಕೂಡ ಬರೆದಿದ್ದೀನಿ ನಾನು. ಗೋಪುರ ಗೋಹುರ, ಇಲ್ಲಿ ಪಕಾರ ಇದೆ. ಈ ಪಕಾರ ಏನಾಗಿದೆ? ತದ್ಭವವಾಗುವಾಗ ಹಕಾರವಾಗಿ ಬದಲಾವಣೆಯನ್ನು ಹೊಂದಿರುವಂಥದ್ದು. ನಾನು ಕಳೆದ ಕ್ಲಾಸಲ್ಲಿ ಹೇಳಿದೆ ನಿಮಗೆ, ಅಳಗನ್ನಡದಲ್ಲಿ ಪಕಾರವಿದ್ದದ್ದು ನಡುಗನ್ನಡಕ್ಕೆ ಬಂದಾಗ ಹಕಾರವಾಗಿ ಬದಲಾವಣೆಯ ಸ್ವರೂಪವನ್ನು ಪಡ್ಕೊಂಡಿದೆ ಅಂತ ಹೇಳಿ ಕಳೆದ ಕ್ಲಾಸಲ್ಲಿ ಹೇಳಿದೆ. ಇಲ್ಲಿಯೂ ಕೂಡ ನೋಡಿ, ಪಕಾರ ಹಕಾರವಾಗಿ ಬದಲಾವಣೆಯನ್ನು ಹೊಂದಿದೆ. ಹಾಗೆ ಇನ್ನೊಂದು ಉದಾಹರಣೆಯನ್ನು ನಾವು ನೋಡಿದ್ರೆ, ಪ್ರಣತೆ ಹಣತೆ, ಇಲ್ಲಿಯೂ ಪಕಾರ ಇದೆ, ಇಲ್ಲಿಯೂ ಕೂಡ ಇಲ್ಲಿ ಹಕಾರ ಇರುವಂಥದ್ದು. ಪ್ರಣತೆ ಹಣತೆ. ಹಾಗೆಯೇ ಪಾದುಕೆ ಹಾಹುಗೆ,
ಪಕಾರ ಇದೆ ಹಕಾರವಾಗಿದೆ ಪಂಕ್ತಿ ಹಂತಿ ಪಕಾರ ಹಕಾರವಾಗಿದೆ ಈ ಒಂದು ಮಾದರಿಯಲ್ಲಿಯೂ ಕೂಡ ನಾವು ತತ್ಸಮ ಪದಗಳು ತದ್ಭವಗಳಾಗಿ ಪರಿವರ್ತನೆ ಹೊಂದುವಂತದ್ದನ್ನು ನಾವು ನೋಡ್ತೀವಿ ಇಲ್ಲಿ ಗೋಪುರ ಅನ್ನೋದು ಸಂಸ್ಕೃತವಾದರೆ ಕನ್ನಡಕ್ಕೆ ಬಂದಾಗ ಅದು ಗೋಹುರ ಆಗುತ್ತೆ ಪ್ರಣತೆ ಹಣತೆ ಆಗುತ್ತೆ ಪಾದುಕೆ ಹಾವುಗೆ ಆಗುತ್ತೆ ಪಂಕ್ತಿ ಅಂತಿ ಆಗುತ್ತೆ ಇದು ಪಕಾರ ಹಕಾರವಾದಂತ ತದ್ಭವ ರೂಪಗಳು ಮುಂದುವರಿಯುತ್ತಾ ವಕಾರ ಬಕಾರವಾದ ತದ್ಭವಗಳು ವಕಾರ ಬಕಾರವಾದದ್ದು ಎರಡೂ ಕೂಡ ವ್ಯಂಜನ ಅಕ್ಷರಗಳೇ ಅವರ್ಗೀಯ ಇದು ವಕಾರ ಇದು ಇದು ವರ್ಗೀಯ ಇದು ಅವರ್ಗೀಯ ವಕಾರ ಬಕಾರವಾದಂತ ತದ್ಭವಗಳು ಈಗ ಉದಾಹರಣೆಯನ್ನು ನೋಡ್ರಿ ವನ ಬನ ಇಲ್ಲಿ ವಕಾರ ಇದೆ ಇಲ್ಲಿ ಬಕಾರ ಇದೆ ವನ ಬನ ವೀರ ಬೀರ ಸಂಸ್ಕೃತದಲ್ಲಿ ವೀರ ಅಂತ ಕರೆದ್ರೆ ಅಥವಾ ತತ್ಸಮದ ಪದ ವೀರ ಅಂತ ಕರೆದ್ರೆ ತದ್ಭವ ರೂಪ ಬೀರವಾಗುತ್ತೆ ಬೀರ ವೈರಾಗಿ ಬೈರಾಗಿ ವಕಾರ ಬಕಾರ ವೈರಾಗಿ ಬೈರಾಗಿ ತತ್ಸಮದಲ್ಲಿ ವೈರಾಗಿ ಇದ್ದರೆ ತದ್ಭವವಾಗುವಾಗ ಅದು ಬೈರಾಗಿ ಆಗುತ್ತೆ ಹಾಗೆಯೇ ವಿದ್ಯೆ ಬಿಜ್ಜೆ ವಿದ್ಯೆ ಬಿಜ್ಜೆ ಇಲ್ಲಿ ದಕಾರ ಇದ್ದದ್ದು ಇಲ್ಲಿ ಜಕಾರವಾಗುತ್ತೆ ಇರಲಿ ಇದು ಬೇರೆಕ್ಕೆ ಬೇರೆ ಒಂದು ಉದಾಹರಣೆಗೂ ನಾವು ಬಳಕೆ ಮಾಡ್ಬೋದು ಇದು ಯಾವುದು ಇದು ವಿಜಾತಿ ಸಂಯುಕ್ತ ಅಕ್ಷರ ಸಜಾತಿ ಆಗುತ್ತೆ ಇಲ್ಲಿ ದಕಾರ ದಕಾರಕ್ಕೆ ಯಕಾರ ಉದಾಹರಣೆ ಆಗುವಂಥದ್ದು ಜಕಾರಕ್ಕೆ ಜಕಾರವೇ ಉದಾಹರಣೆ ಆಗುವಂಥದ್ದು ಇದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅಂದರೆ ಇದು ಯಾವುದು ವಿಜಾತಿಯ ಸಂಯುಕ್ತ ಅಕ್ಷರಗಳು ಸಜಾತಿ ಸಂಯುಕ್ತ ಅಕ್ಷರವಾಗಿ ಪರಿವರ್ತನೆಗೊಳ್ಳುವಂತಹ ಒಂದು ವಿಚಾರಕ್ಕೆ ಇದು ಉದಾಹರಣೆ ಆಗುವಂಥದ್ದು ಇರಲಿ ಈ ಮೂರನ್ನು ನಾವು ವಕಾರ ಬಕಾರಕ್ಕೆ ತದ್ಭವಗಳಾಗಿ ಬಳಕೆ ಮಾಡುವಂಥದ್ದು ನೆಕ್ಸ್ಟು ಅನುಸ್ವಾರದಿಂದ ಕೂಡಿರುವಂಥದ್ದು ತದ್ಭವವಾಗುವಾಗ ಅನುಸ್ವಾರ ಮುಕ್ತವಾಗಿ ತದ್ಭವವಾಗುತ್ತೆ ತತ್ಸಮದಲ್ಲಿ ಅನುಸ್ವಾರದಿಂದ ಕೂಡಿರುವಂಥದ್ದು ನಾವು ವರ್ಣಮಾಲೆಯಲ್ಲಿ ಅಕ್ಷರವನ್ನು ಗುರುತಿಸ್ತೇವೆ ಅಂ ಅಹ ಅಂ ಅನ್ನೋದು ಅನುಸ್ವಾರ ಅಹ ಅನ್ನೋದು ವಿಸರ್ಗ ಅನುಸ್ವಾರ ಅಂದರೆ ಇಲ್ಲಿ ನೋಡಿ ಇದನ್ನು ನಾವು ಅನುಸ್ವಾರ ಅಂತ ಹೇಳಿ ಕರೆಯುವಂಥದ್ದು ತೋಂಟ ಇಲ್ಲಿ ಅನುಸ್ವಾರ ಮುಕ್ತವಾಗಿದೆ ಅನುಸ್ವಾರ ಒಂದು ಅಕ್ಷರವೇ ಇಲ್ಲ ತೋಂಟ ತೋಟ ಪಲುಂಬು ಹಲುಬು ಇದನ್ನು ಪಕಾರಕ್ಕೆ ಅಕಾರವಾಗಿಯೂ ಕೂಡ ಉದಾಹರಣೆಯಾಗಿ ತಗೋಬೋದು ಇದೆ ಪಲುಂಬು ಅಲುಬು ಇಲ್ಲಿ ನೋಡಿ ಪಕಾರ ಹಕಾರ ಜೊತೆಗೆ ಅನುಸ್ವಾರ ಮುಕ್ತ ಅನುಸ್ವಾರ ಇಲ್ಲ ಸೆರಂಗು ಸೆರಗು ನೋಡಿ ಸೆರಂಗು ಸೆರಗು ಬಿಡಂಗು ಬಿಡಗು ಬಿಡಂಗು ಬಿಡಗು ಅನುಸ್ವಾರ ಇದೆ ಇಲ್ಲಿ ಅನುಸ್ವಾರ ಮುಕ್ತವಾಗಿದೆ ಅಂದರೆ ತತ್ಸಮದಲ್ಲಿ ಅನುಸ್ವಾರವಿದ್ದದ್ದು ತದ್ಭವವಾಗುವಾಗ ಅನುಸ್ವಾರವನ್ನು ಕಳ್ಕೊಂಡು ಅಥವಾ ಮುಕ್ತ ಹೊಂದಿ ಅದು ತದ್ಭವಗಳಾಗಿ ಪರಿವರ್ತನೆಗೊಳ್ಳುವಂಥದ್ದು ನೆಕ್ಸ್ಟ್ ಮುಂದುವರಿಯುತ್ತಾ ಶಬ್ದದ ಕೊನೆಯಲ್ಲಿರುವ ಋಕಾರ ಅಕಾರವಾಗಿ ಇನ್ನೂ ಕೆಲವು ಯಕಾರಾಂತಗಳಾಗುತ್ತವೆ ಇಲ್ಲಿ ನೋಡಿ ಕರ್ತೃ ಕರ್ತ ಈ ಪದವನ್ನು ನಾವು ಬಿಡಿಸ್ಕೊಂಡಾಗ ಕ ಪ್ಲಸ್ ಅ ಕ ಆಯಿತು ಇದು ವ್ಯಂಜನ ಇದು ಸ್ವರ ರ ಕರ್ ತ ಪ್ಲಸ್ ರ ಕರ್ತೃ ನೋಡಿ ಈ ಒಂದು ಪದವನ್ನು ನಾವು ಬಿಡಿಸ್ಕೊಂಡಾಗ ಈ ರೀತಿ ಆಗುತ್ತೆ ಕರ್ತ ಕ ಪ್ಲಸ್ ಅ ಕ ರ ಪ್ಲಸ್ ತ ಪ್ಲಸ್ ಅ ಏನಾಗಿದೆ ಇಲ್ಲಿ ಋಕಾರ ಇದ್ದದ್ದು ಅಕಾರವಾಗಿ ಬದಲಾವಣೆಯನ್ನು ಹೊಂದುತ್ತೆ ನೋಡಿ ಇಲ್ಲಿ ಬದಲಾವಣೆ ಹೊಂದಿರೋದು ಈ ಎರಡು ಅಕ್ಷರಗಳು
ಹಾಗಾಗಿ ಸಂಸ್ಕೃತ ಅಥವಾ ತತ್ಸಮ ಅಂತ ನಾವು ಏನು ಕರೀತಾ ಇದೀವಿ ಅದು ಅಕಾರವಾಗಿಯೂ ಪರಿವರ್ತನೆಯನ್ನು ಹೊಂದುವಂತದ್ದು ಋಕಾರವಿದ್ದದ್ದು ಅಕಾರವಾಗುವಂತದ್ದು ಕರ್ತೃ ಕರ್ತ ದಾತೃ ದಾತ ಮಾತೃ ಮಾತೆ ಇಲ್ಲಿ ನೋಡ್ರಿ ಮ ಪ್ಲಸ್ ಆ ಇದು ದೀರ್ಘವಾಗಿದೆ ಹ್ರಸ್ವವಾಗಿದ್ರೆ ನಾವು ಮಾ ಅಂತ ಬಳಕೆ ಮಾಡ್ತೀವಿ ಇದು ಮಾ ಆಗಿರೋದ್ರಿಂದ ದೀರ್ಘವಾಗಿರುವಂಥದ್ದು ರ ಪ್ಲಸ್ ತು ರು ಮಾತೃ ಮಾತೃ ಸಾರಿ ಮಾ ತು ಪ್ಲಸ್ ರು ಮಾತೃ ಮಾತೃ ಮಾತೆ ಅದನ್ನು ಬಿಡಿಸ್ಕೊಂಡ್ರೆ ನೋಡ್ರಿ ಮ ಪ್ಲಸ್ ಆ ಪ್ಲಸ್ ತು ಪ್ಲಸ್ ಎ ನೋಡ್ರಿ ಈ ಅಕ್ಷರಗಳಾಗಿ ಬದಲಾವಣೆ ಹೊಂದುವಂಥದ್ದು ಇಲ್ಲಿ ನೋಡ್ರಿ ಮಾತೃ ಮಾತೆ ಪಿತೃ ಪಿತ ಅಂದರೆ ಋಕಾರ ಅಕಾರವಾಗಿ ಇನ್ನೂ ಕೆಲವು ಏನಾಗುತ್ತೆ ಯಕಾರವಾಗಿ ಬದಲಾವಣೆಯನ್ನು ಹೊಂದುವಂಥದ್ದು ನೆಕ್ಸ್ಟು ಆಕಾರಾಂತ ಶಬ್ದಗಳು ಏಕಾರಾಂತಗಳಾಗುತ್ತವೆ ನೋಡ್ರಿ ಮಾಲಾ ಮಾಲೆ ಬಿಡಿಸ್ಕೊಂಡಾಗ ನೋಡ್ರಿ ಮ ಪ್ಲಸ್ ಆ ಪ್ಲಸ್ ತ ಸಾರಿ ಲ ಪ್ಲಸ್ ಆ ಮ ಪ್ಲಸ್ ಆ ಪ್ಲಸ್ ಲ ಪ್ಲಸ್ ಎ ಇದು ವ್ಯಂಜನ ಇದು ಸ್ವರ ಇದು ವ್ಯಂಜನ ಇದು ಸ್ವರ ವ್ಯಂಜನ ಮೇಲೆ ವ್ಯಂಜನದ ಅಕ್ಷರದ ಮೇಲೆ ಸ್ವರಾಕ್ಷರಗಳು ಹತ್ತುತ್ತವೆ ಆ ಒಂದು ಕಾರಣಕ್ಕಾಗಿ ಇಲ್ಲಿ ನೋಡ್ರಿ ಅಂತ್ಯ ಅಂತ ಇಲ್ಲಿ ಪದ ಇದೆ ಅಕಾರ ಅಂತ ಏನಾಗುತ್ತೆ ಬದಲಾವಣೆಯನ್ನು ಹೊಂದುವಂಥದ್ದು ಮಾಲ ಮಾಲೆ ದಯ ದಯೆ ನಂತರ ಸಂಸ್ಕೃತದ ಶಕಾರ ಶಕಾರಗಳು ಸಕಾರಗಳಾಗಿ ತದ್ಭವ ಹೊಂದುವಂಥದ್ದು ಶಶಿ ಸಸಿ ನೋಡ್ರಿ ಸಂಪೂರ್ಣ ಬದಲಾವಣೆಯನ್ನು ಹೊಂದಿದೆ ಇದು ತತ್ಸಮದಲ್ಲಿ ಇದು ತದ್ಭವದಲ್ಲಿ ಆಗುವಂಥದ್ದು ಶಾಂತಿ ಶಾಂತಿ ಆಕಾಶ ಆಗಸ ಇಲ್ಲಿ ಆಮೇಲೆ ಈ ಒಂದು ಪದ ಇದೆಯಲ್ಲ ಇದನ್ನು ಕಕಾರ ಗಕಾರವಾಗಿ ಪರಿವರ್ತನೆ ಹೊಂದುವಂತಹ ತತ್ಸಮ ತದ್ಭವಗಳಿಗೂ ಕೂಡ ಉದಾಹರಣೆಯಾಗಿ ಪಡ್ಕೋಬಹುದು ಶುಂಠಿ ಶುಂಠಿ ವೇಷ ವೇಷ ನೋಡ್ರಿ ಹೀಗೆ ಬದಲಾವಣೆ ಹೊಂದುವಂಥದ್ದನ್ನು ನಾವು ಗುರುತಿಸ್ತಾ ಹೋಗ್ಬೋದು ಈ ಕಡೆ ಗಮನಿಸಿ ನಕಾರ ನಕಾರ ಲಕಾರ ರಕಾರ ಲಕಾರ ವರ್ಗೀಯ ವ್ಯಂಜನ ಎರಡಕ್ಷರ ಇದೆ ಇಲ್ಲಿ ಇದು ಅವರ್ಗೀಯ ವ್ಯಂಜನ ಮೂರಕ್ಷರ ಇದೆ ವರ್ಗೀಯ ವ್ಯಂಜನದಲ್ಲಿ ನಕಾರ ಮತ್ತು ನಕಾರವನ್ನು ನಾವು ಅನುನಾಸಿಕ ಅಂತ ಹೇಳಿ ಕರಿತೀವಿ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳು ಅಂತ ಹೇಳಿ ಕರೆಯುವಂಥದ್ದು ಲ ರ ಳ ಇವುಗಳನ್ನು ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ ಒಟ್ಟಾರೆ ವ್ಯಂಜನ ವ್ಯಂಜನಗಳು ಅಂತ್ಯದಲ್ಲಿ ಉಳ್ಳ ಶಬ್ದಗಳು ಉಕಾರಾಂತಗಳಾಗುತ್ತವೆ ಅಂದರೆ ವ್ಯಂಜನಾಂತ್ಯ ಶಬ್ದಗಳು ಸ್ವರಾಂತ್ಯವಾಗಿ ಬಳಕೆ ಹೊಂದುವಂಥದ್ದು ಈಗ ಉದಾಹರಣೆ ನೋಡಿಬಿಟ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ ಉದಾಹರಣೆ ನೋಡಿ ನಾನ್ ನಾನ್ ನಾನು ಉಕಾರ ಅಂತ್ಯ ಹೊಂದಿರುವಂಥದ್ದು ಉ ಅನ್ನುವ ಅಕ್ಷರ ಇದೆಯಲ್ಲ ಇದನ್ನು ನಾವು ಸ್ವರಗಳು ಸ್ವರ ಅಕ್ಷರ ಅಂತ ಹೇಳಿ ಕರೆಯುವಂಥದ್ದು ಈಗ ಉದಾಹರಣೆಗೆ ಇಲ್ಲಿ ನೋಡಿ ನ ಪ್ಲಸ್ ಆ ಪ್ಲಸ್ ನ ಇದಕ್ಕೆ ಇನ್ನೊಂದು ಯಾವುದೇ ಸ್ವರ ಅಕ್ಷರವನ್ನು ನಾನು ಸೇರಿಸ್ತಾ ಇಲ್ಲ ಇಲ್ಲಿ ಯಾಕೆ ಅಂದರೆ ಇದು ವ್ಯಂಜನ ಅಂತ್ಯದಿಂದ ಕೂಡಿದೆ ಇದು ವ್ಯಂಜನ ಅಕ್ಷರ ಇದು ಈ ಉಕಾರವನ್ನು ನಾನು ಸೇರಿಸ್ತೆ ಅಂದರೆ
ನಾನು ಆಗುತ್ತೆ ಹಾಗಾಗಿ ಈ ವ್ಯಂಜನ ಅಂತ್ಯದಿಂದ ಕೂಡಿರುವಂತದ್ದು ತಸ್ಮದಲ್ಲಿ ತದ್ಭವವಾಗುವಾಗ ಸ್ವರಾಂತ್ಯವಾಗುತ್ತದೆ ನೋಡಿ ನಾನ್ ನಾನು ತಿನ್ ತಿನ್ನು ನಕಾರ ಏನಾಗಿದೆ ನಕಾರ ಉಕಾರವಾಗಿ ಪರಿವರ್ತನೆಗೊಳ್ಳುತ್ತಾ ಇರುವಂತದ್ದು ಎರಡನೇ ಉದಾಹರಣೆ ನೋಡಿ ಕಣ್ಣ ನಕಾರ ಇದೆ ಕಣ್ಣು ಕಣ್ಣು ಉಕಾರ ಆಗ್ತಿದೆ ಕಣ್ಣು ಉಕಾರ ಆಗ್ತಿದೆ ಕಣ್ಣು ನೋಡಿ ಕ ಪ್ಲಸ್ ಅ ಪ್ಲಸ್ ನ ಪ್ಲಸ್ ನ ಪ್ಲಸ್ ಉ ಯಾಕೆಂದ್ರೆ ಇಲ್ಲಿ ಎರಡನ್ನ ಏನಕ್ಕೆ ಬರ್ದೆ ಅಂದ್ರೆ ನಾನು ಇಲ್ಲಿ ಒತ್ತಕ್ಷರ ಇದೆ ಹಾಗಾಗಿ ಎರಡು ವ್ಯಂಜನಾಕ್ಷರವನ್ನ ಬರ್ದಿರುವಂತದ್ದು ಇಲ್ಲಿ ಉಕಾರ ಇದೆ ಇಲ್ಲಿ ಏನಾಗಿದೆ ಕಣ್ ಕಣ್ ಇಲ್ಲಿಗೆ ನಿಂತು ಹೋಗಿದೆ ಹಾಗಾಗಿ ಈ ನಕಾರ ಉಕಾರವಾಗಿ ಪರಿವರ್ತನೆಗೊಳ್ಳುತ್ತಾ ಇರುವಂತದ್ದು ಕಣ್ ಕಣ್ಣು ಪೆನ್ ಹೆಣ್ಣು ನಾನು ಮೊದಲೇ ಹೇಳಿದೆ ಪಕಾರ ಹಕಾರವಾಗುತ್ತೆ ವ್ಯಂಜನಾಂತ್ಯದಿಂದ ಕೂಡಿರುವಂತದ್ದು ಸ್ವರಾಂತ್ಯವಾಗುತ್ತೆ ಪೆನ್ ಹೆಣ್ಣು ಕಾಲ್ ಇಲ್ಲಿ ಲಕಾರ ಇದೆ ಕಾಲ್ ಕಾಲು ಉಕಾರ ಆಗ್ತಿದೆ ಅರಿಲ್ ಲಕಾರ ಅಂತ್ಯವಾಗಿರುವಂತದ್ದು ಅರಿಲು ಉಕಾರ ಅಂತ್ಯವಾಗ್ತಿದೆ ಅಂದರೆ ಈ ವ್ಯಂಜನಾಂತ್ಯದಿಂದ ಕೂಡಿರುವಂಥದ್ದು ಸ್ವರಾಂತ್ಯವಾಗ್ತಾ ಇದೆ ಅಂತ ಅರ್ಥ ಕಾರ್ ಕಾರು ಈ ಪದ ಸಂಸ್ಕೃತವಲ್ಲದಿದ್ದರೂ ನಾನು ಮೊದಲ ಕ್ಲಾಸಲ್ಲಿ ಹೇಳಿದ ಹಾಗೆ ಬರೀ ಸಂಸ್ಕೃತ ಭಾಷೆಯನ್ನೇ ಪ್ರಧಾನವಾಗಿಟ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಲ್ಲ ಬೇರೆ ಭಾಷೆಯೂ ಕೂಡ ಕನ್ನಡದ ಮೇಲೆ ಪ್ರಭಾವ ಇದೆ ಹಾಗಾಗಿ ಬಹುಪಾಲು ಸಂಸ್ಕೃತದ ಭಾಷೆ ಪ್ರಭಾವ ಕನ್ನಡದ ಮೇಲೆ ಆಗಿರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ ಇಲ್ಲಿ ಸಂಸ್ಕೃತವನ್ನೇ ತತ್ಸಮ ಅಂತ ಹೇಳಿ ನಾವು ಬಳಕೆ ಮಾಡ್ತಾ ಇರುವಂಥದ್ದು ಹಾಗಾಗಿ ಕಾರ್ ಕಾರು ಸೇರ್ ಸೇರು ಮರಳ್ ನೋಡ್ರಿ ಇದು ರ ಪ್ರಕಾರ ಇಲ್ಲಿ ನೋಡ್ರಿ ಮರಳ್ ಲಕಾರ ಮರಳ್ ಮರಳು ಉಕಾರ ಆಗ್ತಾ ಇದೆ ಪುರುಳ್ ಹುರುಳು ಇದು ಲಕಾರ ಏನಾಗ್ತಿದೆ ಉಕಾರವಾಗ್ತಾ ಇರುವಂಥದ್ದು ಸ್ವರಾಂತ್ಯವಾಗ್ತಾ ಇದು ವ್ಯಂಜನಾಂತ್ಯದಿಂದ ಸ್ವರಾಂತ್ಯವಾಗ್ತಾ ಇದೆ ಜೊತೆಗೆ ಪಕಾರ ಹಕಾರವಾಗ್ತಾ ಇದೆ ಇದನ್ನು ಕೂಡ ಇಲ್ಲಿ ನಾವು ಗಮನಿಸ್ಬೋದು ಕೂಳ್ ಕೂಳು ಲಕಾ ಇದು ವ್ಯಂಜನಾಂತ್ಯವಾಗಿರುವಂಥದ್ದು ಇಲ್ಲಿ ಸ್ವರಾಂತ್ಯವಾಗ್ತಾ ಇದೆ ಉಕಾರವಾಗ್ತಾ ಇದೆ ಇಲ್ಲಿ ಇದನ್ನು ಕೂಡ ಇಲ್ಲಿ ಗಮನಿಸ್ಬೋದು ಈ ರೀತಿಯೂ ಕೂಡ ತತ್ಸಮ ಪದಗಳು ತದ್ಭವಗಳಾಗಿ ಪರಿವರ್ತನೆ ಹೊಂದುವಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು ದ್ವಿತೀಯ ಪಿ ಯು ಸಿ ತರಗತಿಯಲ್ಲಿ ವ್ಯಾಕರಣ ಭಾಗದ ಪ್ರಮುಖ ಇತರೆ ತತ್ಸಮ ತದ್ಭವ ಪದಗಳನ್ನು ನಾನು ಇಲ್ಲಿ ಗುರುತಿಸಿದ್ದೇನೆ ಯಶ ಜಸ ಇಲ್ಲಿ ಸಂಪೂರ್ಣ ಎರಡೂ ಅಕ್ಷರಗಳು ಬದಲಾವಣೆಯನ್ನು ಹೊಂದಿದೆ ಇಲ್ಲಿ ಯಕಾರ ಜಕಾರವಾಗ್ತಾ ಇದೆ ಸಕಾರ ಸಕಾರವಾಗ್ತಾ ಇದೆ ಈ ರೀತಿಯೂ ಕೂಡ ಬದಲಾವಣೆಯನ್ನು ಹೊಂದಬಹುದು ಇದು ಯಕಾರ ಇದೆ ಇದು ಜಕಾರವಾಗ್ತಾ ಇದೆ ಇಲ್ಲಿ ನೋಡ್ರಿ ಮುಖ ಮೊಗ ಕಕಾರ ಗಕಾರವಾಗ್ತಾ ಇದೆ ಇಲ್ಲಿ ಪರಿವರ್ತನೆ ಹೊಂತಾ ಇದೆ ಜೊತೆಗೆ ಮೂ ಅನ್ನೋದು ಮೋ ಆಗಿದೆ ಇಲ್ಲಿಯೂ ಕೂಡ ತತ್ಸಮ ತದ್ಭವಗಳಾಗಿ ಈ ರೀತಿ ಬದಲಾವಣೆಯನ್ನು ಹೊಂದುವಂಥದ್ದು ಇಲ್ಲಿ ಅಕಾರ ಅಂತ್ಯದಿಂದ ಕೂಡಿರುವಂಥದ್ದು ತದ್ಭವವಾದಾಗ ಯಕಾರವಾಗುತ್ತೆ ಧಾರ ಧರೆ ಇಲ್ಲಿ ದೀರ್ಘ ಇದೆ ಇಲ್ಲಿ ಏನಾಗಿದೆ ಯಕಾರ ಅಂತ್ಯವಾಗಿ ಬಳಕೆ ಆಗ್ತಾ ಇದೆ ಇಲ್ಲಿ ಗ್ರಹ ಗರ ಬೀಜ ಬಿತ್ತ ಕ್ಷಣ ಕ್ಷಣ ಇಲ್ಲಿಯೂ ಕೂಡ ಅಷ್ಟೇ ಕಕಾರ ಇದ್ದದ್ದು ಚಕಾರವಾಗ್ತಾ ಇದೆ ಜೊತೆಗೆ ಒತ್ತಕ್ಷರವನ್ನು ಕಳೆದುಕೊಂಡು ಇಲ್ಲಿ ಪ್ರಯೋಗ ಆಗ್ತಾ ಇದೆ ಪಗೆ ಹಾಗೆ ಪಕಾರ ಇದ್ದದ್ದು ಅಕಾರವಾಗಿ ಬದಲಾವಣೆಯ ಸ್ವರೂಪವನ್ನು ಪಡ್ಕೊಳ್ತಾ ಇದೆ ಅಟವಿ ಅಡವಿ ಟಕಾರವಿದ್ದದ್ದು ಡಕಾರವಾಗಿ ಪರಿವರ್ತನೆಯನ್ನು ಹೊಂತಾ ಇರುವಂಥದ್ದು ಆಶ್ಚರ್ಯ ಅಚ್ಚರಿ ಇಲ್ಲಿ ವಿಜಾತಿ ಇದೆ ಇಲ್ಲಿ ಸಜಾತಿ ಇದೆ ಆಶ್ಚರ್ಯ ಅಚ್ಚರಿ
शकार के चकार इदे इल्ली चकार के चकारवे इदे इदु सजाति इदु विजाति आज्ञे अप्पणे इल्लियू कूड अष्टे विजाति इद्दद्दु इल्ली सजाति आगता इदे उद्योग उज्जुग इल्लियू कूड अष्टे दकार के यकार ओत्तक्षर बल्के आगते इरुवंतद्दु इल्ली जकार के जकारवे ओत्तक्षर बल्के आगते इरुवंतद्दु ई ओत्तक्षरवन्न नावु दड्डक्कर अंत हेळि करितेवे द्वित्व अंत हेळि करिबहुदु काव्य कब्ब इल्लियू कूड अष्टे वकार के यकार ओत्तक्षर आगिरुवंतद्दु बकार के बकारवे ओत्तक्षर आगिरुवंतद्दु इल्ली विजाति इदे इल्ली सजाति इरुवंतद्दु व्याख्यायन वक्कणे इल्लियू कूड अष्टे ककार के यकार ओत्तक्षर आगता इदे इल्ली ककार के ककारवे ओत्तक्षर आगुवंतद्दु रक्त रकुत गेळति केळदि नोडि इल्ली गमनिसि गकार के ककार बंदिरुवंतद्दु जोतेगे तकार के दकार बळके आगिरुवंतद्दु इदन्नु इल्ली नावु गमनिसबहुदु गेळति केळदि चतुर चदुर तकार के दकार बंदिरुवंतद्दु चतुर चदुर ಬೃಂಗಾರ ಬಂಗಾರ ಮಹಾಪ್ರಾಣ ಇದು ಅಲ್ಪಪ್ರಾಣ ಇಲ್ಲಿ ದೀರ್ಘ ಉಸಿರಿದೆ ಇಲ್ಲಿ ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಆಗುವಂತದ್ದು ಮರ್ಕಟ ಮಕ್ಕಡ ಇದು ವಿಜಾತಿ ಇದು ಸಜಾತಿ ಶೂನ್ಯ ಸೊನ್ನೆ ಶಕಾರ ಸಕಾರವಾಗಿ ಬಳಕೆ ಆಗ್ತಾ ಇರುವಂತದ್ದು ಜೊತೆಗೆ ಇಲ್ಲಿ ಒತ್ತಕ್ಷರವೂ ಕೂಡ ಬೇರೆ ಇದೆ ನೋಡ್ರಿ ನಕಾರ ಯಕಾರವಾಗಿದೆ ನಕಾರ ನಕಾರ ನಕಾರವಾಗಿ ಇರುವಂಥದ್ದು ಸ್ನೇಹ ನೇಹ ವಸತಿ ಬಸದಿ ಇಲ್ಲಿ ವಕಾರ ಇದ್ದದ್ದು ಬಕಾರವಾಗುತ್ತೆ ತಕಾರ ಇದ್ದದ್ದು ದಕಾರವಾಗುತ್ತೆ ಶ್ರುತಿ ಸ್ತುತಿ ಇಲ್ಲಿ ವಿಜಾತಿ ಇದೆ ಇಲ್ಲಿ ಸಜಾ ಸಾರಿ ಶ್ರುತಿ ಸ್ತುತಿ ಇಲ್ಲಿ ಶಕಾರ ಇದೆ ಇಲ್ಲಿ ಸಕಾರ ಇರುವಂಥದ್ದು ಆಯುಷ್ಯ ಆಯಸ್ಸು ವಿಜಾತಿ ಇದೆ ಇಲ್ಲಿ ಸಜಾತಿ ಆಗುತ್ತೆ ಸಂಧ್ಯ ಸಂಜೆ ವಂದ್ಯ ಬಂಜೆ ತಟ ತಡ ಟಕಾರ ಇದ್ದದ್ದು ಡಕಾರವಾಗುತ್ತೆ ವಿಜ್ಞಾನ ಭಿನ್ನಣ ಇಲ್ಲಿ ವಿಜಾತಿ ಇದೆ ಇಲ್ಲಿ ಸಜಾತಿ ಇದೆ ಪುಸ್ತಕ ಒತ್ತಿಗೆ ಅಥವಾ ಒತ್ತುಗೆ ಅಂತ ಹೇಳಿ ಬಳಕೆ ಮಾಡಬಹುದು ಪಕಾರ ಆಕಾರವಾಗುತ್ತೆ ಧ್ವನಿ ದನಿ ಇಲ್ಲಿ ಮಹಾಪ್ರಾಣ ಅಕ್ಷರ ಇದೆ ಇಲ್ಲಿ ಅಲ್ಪಪ್ರಾಣವಾಗಿದೆ ಸ್ಥಾನ ತಾಣ ಹೀಗೆ ಇತರೆ ಪದಗಳನ್ನು ನಾವು ತತ್ಸಮ ತದ್ಭವಗಳಾಗಿ ಗುರುತಿಸುವಂಥದ್ದು ಈ ಒಂದು ತರಗತಿಯಲ್ಲಿ ನಾನು ನಿಮಗೆ ತತ್ಸಮ ಪದಗಳು ತದ್ಭವಗಳು ಹೇಗಾಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೇನೆ ಮುಂದಿನ ತರಗತಿಯಲ್ಲಿ ನಾನು ವ್ಯಾಕರಣದ ಮತ್ತೊಂದು ಪರಿಭಾಷೆಯನ್ನು ತಿಳಿಸ್ಕೊಡ್ತೇನೆ ಧನ್ಯವಾದಗಳು